ಎಷ್ಟು ಹೋಗ್ತಾ ಇದೆ ನೋಡಿ, 15 MB/s ಹೋಗ್ತಾ ಇದೆ. ಓಕೆ, 16 MB. ಓಕೆ, ಯೂಟ್ಯೂಬರ್ಸ್ಗಳಿಗೆ ಬೇಕಾಗಿರೋದು ಏನು ಹೇಳಿ, ಅಪ್ಲೋಡಿಂಗ್ ಸ್ಪೀಡ್. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಲಕ್ಕೇಶ್ ಯಶ್ ಯೂಟ್ಯೂಬ್ ಚಾನಲ್. ತುಂಬ ಜನ ಇಂಟರ್ನೆಟ್ನ ಮೊಬೈಲಲ್ಲಿ ಯೂಸ್ ಮಾಡ್ತಾ ಇರ್ತೀರಾ. ಸೊ ನೀವು ಅಂದ್ಕೊಂಡಂಗೆ ಸ್ಪೀಡ್ ಬರ್ತಾರಲ್ಲ, ಸೊ ಅವಾಗ ನಿಮಗೆ ತುಂಬ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಆದ್ದರಿಂದ ತುಂಬ ಜನ ಏನೋ ಇಂಟರ್ನೆಟ್ಟು ಏನೋ ಹಾಕ್ಸ್ಕೊಳ್ಳೋದು ಮನೆಗೆ ಇವೆಲ್ಲ ಮಾಡ್ತಾ ಇರ್ತೀರಾ. ಸೊ ಅದು ಕೂಡ ಒಳ್ಳೆಯದೇ, ಆದರೆ ನಮಗೆ ಇಲ್ಲಿ ಇಂಟರ್ನೆಟ್ ಹಾಕ್ಸ್ಕೊಳ್ಳೋದಕ್ಕೆ ಇನ್ನೂ ಜಿಯೋ ಫೈಬರ್ ಅವ್ರು ಬಂದಿಲ್ಲ. ಸೊ ಆ ಒಂದು ಕಾರಣಕ್ಕೆ ಏನಾದರೂ ಒಂದು ಆಲ್ಟರ್ನೇಟಿವ್ ಏನಾದರೂ ಹುಡುಕ್ಬೇಕಲ್ಲ ಅಂತ ಅಂದ್ಬಿಟ್ಟು ಸೊ ಫೈನಲಿ ನಾನು ಒಂದು ಪ್ರಾಡಕ್ಟ್ನ ಹುಡುಕಿದ್ದೀನಿ. ಸೊ ರೂಟರ್ Dlink ಕಡೆಯಿಂದ. ಈ ಒಂದು ರೂಟರ್ ಏನು ಕೆಲಸ ಮಾಡುತ್ತೆ ಅಂತಂದರೆ, ನಾವು ಸಿಮ್ಮನ್ನು ಹಾಕಿದ್ರೆ ಸಾಕು, ನಮಗೆ ಇಂಟರ್ನೆಟ್ನ ಸ್ವಲ್ಪ ಡಬಲ್ ಸ್ಪೀಡಲ್ಲಿ, ಓಕೆ, ಮೊಬೈಲಲ್ಲಿ ಏನು ಸ್ಪೀಡ್ ಬರುತ್ತೆ ಅದಕ್ಕಿಂತ ಡಬಲ್ ಸ್ಪೀಡು ಸೊ ಈ ಒಂದು ರೂಟರಿಂದ ನಮಗೆ ಇಂಟರ್ನೆಟ್ ಸಿಗುತ್ತೆ. ಸೊ ಅದರಿಂದ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಬೇಗ ಅಪ್ಲೋಡ್ ಮಾಡ್ಕೋಬೋದು. ಸೊ ಆ ಒಂದು ಕಾರಣಕ್ಕೆ ಇವತ್ತು ಈ ಒಂದು ಪ್ರಾಡಕ್ಟ್ನ ನಾನು ತೊಗೊಂಡಿದ್ದೀನಿ. ಸೊ ಇದನ್ನು ಅನ್ಬಾಕ್ಸಿಂಗು ಕೂಡ ಮಾಡ್ತಾ ಇದ್ದೀನಿ. ಯಾವ ಥರ ನೀವು ಸೆಟಪ್ ಮಾಡೋದು, ಇದರಲ್ಲಿ ಹೆಂಗೆ ನೀವು ಇಂಟರ್ನೆಟ್ ಯೂಸ್ ಮಾಡೋದು, ಕನೆಕ್ಷನ್ ಹೆಂಗೆ ಎಲ್ಲ ಇರುತ್ತೆ ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಂದು ಯೂಟ್ಯೂಬರ್ಸ್ಗಳಿಗೂ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಯಾಕಂತಾರೆ ಲೈವ್ ಸ್ಟ್ರೀಮ್ ಇವೆಲ್ಲ ಮಾಡ್ತಾ ಇರ್ತೀರಾ, ಅವ್ರಗಳಿಗೆಲ್ಲ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ವಿಡಿಯೋ ನೋಡೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವೀಡಿಯೋಸ್ ಆದರೆ ಒಂದು ಲೈಕ್ ಮಾಡಿ. ಈ ಒಂದು ವಿಡಿಯೋಗೆ 500 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆಯ್ತಾ ಲೈಕು? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನನ್ನ ಕೈಲಿದೆ Dlink ಕಡೆಯಿಂದ DWR-920V ರೂಟರ್ ಅಂತಲೇ ಹೇಳ್ಬೋದು, 4G ರೂಟರ್. ಸೊ ಇದರಿಂದ ನೀವು ಸಿಮ್ಮನ್ನು ಹಾಕ್ಕೊಂಡು ಆರಾಮಾಗಿ ನೀವು 150 MB/s ನೀವು ಡೌನ್ಲೋಡಿಂಗ್ ಸ್ಪೀಡ್ನ ನೀವು ಪಡ್ಕೋಬೋದು. ಆ್ಯಂಡ್ ಅಪ್ಲೋಡಿಂಗ್ ಸ್ಪೀಡ್ನ 50 MB/s ತನಕ ಕೂಡ ನೀವು ಇದರಲ್ಲಿ ಪಡ್ಕೋಬೋದು. ಆ್ಯಂಡ್ ಇದರಲ್ಲಿ ನಿಮಗೆ N300 ಸ್ಪೀಡ್ ಇರುತ್ತೆ, 300 ತನಕ ಹೋಗುತ್ತೆ. ಆ್ಯಂಡ್ ವೈಫೈ ಹಾಟ್ಸ್ಪಾಟು ಕೂಡ ನಿಮಗೆ ಇದರಲ್ಲಿ ಸಪೋರ್ಟ್ ಮಾಡ್ತಾ ಇದೆ. ಆ್ಯಂಡ್ ವಾಯ್ಸ್ ಫಂಕ್ಷನಾಲಿಟಿನೂ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಗಿಗಾಬಿಟ್ ಪೋರ್ಟ್ಸು ಕೂಡ ಇದರಲ್ಲಿ ಇರುತ್ತೆ. ಆ್ಯಂಡ್ ಬಾಕ್ಸ್ ಒಳಗಡೆ ಏನೇನೆಲ್ಲ ನಿಮ್ಗೆ ಸಿಗುತ್ತೆ ಆ್ಯಂಡ್ ಏನೇನೆಲ್ಲ ಫೀಚರ್ಸ್ ಇದೆ ಈ ಒಂದು ರೂಟರಿಂದ ಅನ್ನೋದನ್ನು ಅವರು ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಬೇಕಾದ್ರೆ ವೀಡಿಯೋನ ಪಾಸ್ ಮಾಡಿಬಿಟ್ಟು ನೀವು ಓದ್ಕೋಬೋದು. ಸೊ ಆ್ಯಂಡ್ ಈ ಸೈಡ್ಗೆ ನೀವು ತಿರುಗಿಸ್ತು ಅಂತಂದರೆ ಇಲ್ಲೂ ಕೂಡ ನಿಮಗೆ ಕೆಲವೊಂದಷ್ಟು ಫೀಚರ್ಸ್ಗಳು ಏನೇನೆಲ್ಲ ಇದೆ ಅನ್ನೋದನ್ನ ಅವರು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ವೀಡಿಯೋ ಪಾಸ್ ಮಾಡಿಬಿಟ್ಟು ಬೇಕಾದ್ರೆ ನೋಡ್ಕೊಳ್ಳಿ. ಸ್ಪೀಡ್ಸ್ ಅಪ್ ಟು 300 MB/s ಇದೆ. ವೈಫೈ ಹಾಟ್ಸ್ಪಾಟ್ ಇದೆ, ನಾನು ಆವಾಗಲೇ ಹೇಳಿದೆ. ಗಿಗಾಬಿಟ್ ಪೋರ್ಟ್ಸು ಮತ್ತು ವಾಯ್ಸ್ ಫಂಕ್ಷನಾಲಿಟಿ ಇದರಲ್ಲಿ ಇದೆ. ಸೊ ಇವಾಗ ಈ ಒಂದು ಪ್ರಾಡಕ್ಟ್ನ ನಾವು ಅನ್ಬಾಕ್ಸಿಂಗ್ನ ಮಾಡೋಣ. ಮೊದಲನೇದಾಗಿ ಅನ್ಬಾಕ್ಸ್ ಮಾಡೋದಕ್ಕಿಂತ ಮುಂಚೆ ಇದರ ಪ್ರೈಸ್ ಇಲ್ಲೆಷ್ಟು ಕೊಟ್ಟಿದ್ದಾರೆ ಆ್ಯಂಡ್ ಇದು ಎಷ್ಟಕ್ಕೆ ಸಿಕ್ತು ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಇಲ್ಲಿ 8260 ಇವರು ಪ್ರೈಸನ್ನು ಫಿಕ್ಸ್ ಮಾಡಿದ್ದಾರೆ. ಬಟ್ ಇದು ಅಷ್ಟಕ್ಕೆ ಸಿಗೋಲ್ಲ, ನಿಮಗೆ 5500 ಸಮಥಿಂಗ್ಗೆ ಸಿಕ್ಬಿಡುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ಪರ್ಚೇಸ್ ಮಾಡ್ಕೊಳ್ಳೋರು ಈ ಒಂದು ಪ್ರಾಡಕ್ಟ್ನ ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇದು ಮಿನಿ ಸಿಮ್ನ ಸಪೋರ್ಟ್ ಮಾಡುತ್ತೆ. ಫುಲ್ಲು ನ್ಯಾನೋ ಎಲ್ಲ ನೀವು ಮಾಡ್ಕೊಂಡ್ರೆ ಆಗಲ್ಲ. ಸೊ ಆದರೆ ನೀವು ಮಿನಿ ಸಿಮ್ನ ಹಾಕ್ಕೊಂಡ್ರೆ ನೀವು ಇಂಟರ್ನೆಟ್ ಯೂಸ್ ಮಾಡ್ಬೋದು. ಸೊ ಇವಾಗ ಇದನ್ನು ನಾವು ಓಪನ್ ಮಾಡೋಣ. ಸೊ ಬನ್ನಿ ಓಪನ್ ಮಾಡಿ ನೋಡೋಣ. ಸೊ ಐ ಥಿಂಕ್ ಟೇಬಲ್ ಮೇಲೆ ಇಟ್ಟು ಮಾಡೋದಕ್ಕಿಂತ ಹಿಂಗೆ ತೋರಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಹಿಂಗೆ ಕೈಲೇ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ನೀವು ಓಪನ್ ಮಾಡಿದ ತಕ್ಷಣ ಡಬ್ಬ ಖಾಲಿ ಆಗುತ್ತೆ. ಸೊ ಇದನ್ನು ಸೈಡ್ಗೆ ಎಸಿರಿ. ಸೊ ಆ್ಯಂಡ್ ಈ ಸೈಡ್ಗೆ ಬಂತು ಅಂತಂದರೆ ನಿಮಗೆ ಒಂದು ಕ್ವಿಕ್ ಇನ್ಸ್ಟಾಲೇಷನ್ ಗೈಡನ್ನು ಅವರು ನಿಮಗೆ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ನಿಮಗೆ ಅವರು ಏನೇನೆಲ್ಲ ಈ ಒಂದು ಬಾಕ್ಸ್ ಒಳಗೆ ಇರುತ್ತೆ ಅನ್ನೋದನ್ನ ಅವರು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ವೈರ್ಲೆಸ್ N300 4G LTE ರೂಟರ್ ಇರುತ್ತೆ. ಆ್ಯಂಡ್ ಅದ್ರ ಜೊತೆಗೆ 12V 1A ಪವರ್ ಅಡ್ಯಾಪ್ಟರು ಕೂಡ ನಿಮ್ಗೆ ಇದರಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಥರ್ನೆಟ್ ಕೇಬಲ್ ಇರುತ್ತೆ ಆ್ಯಂಡ್ ಟೆಲಿಫೋನ್ ಕೇಬಲ್ಲು ಮತ್ತು 2 4G ಬ್ಲೇಡ್ ಆ್ಯಂಟನಸ್ನ ನಿಮಗೆ ಕೊಟ್ಟಿರ್ತಾರೆ. ಓಕೆ, ಸೊ ಆ್ಯಂಡ್ ಹಾರ್ಡ್ವೇರ್ ಸೆಟಪ್ನ ನೀವು ಹೇಗೆ ಮಾಡ್ಕೊಳ್ಳೋದು, ಪ್ರಾಡಕ್ಟ್ ಸೆಟಪ್ನ ಅಂತ ಇಲ್ಲಿ ಅವರು ಮೆನ್ಷನ್ ನೀಟಾಗಿ ಮಾಡಿದ್ದಾರೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ ನೀಟಾಗಿ. ಆ್ಯಂಡ್ ನೀವು ಫಸ್ಟು ನಿಮಗೆ IP ಅಡ್ರೆಸ್ಸು ಮತ್ತು ಯೂಸರ್ ನೇಮ್ ಈ ಥರ ಇರುತ್ತೆ. ಸೊ ನೀವು ಬೇಕಾದ್ರೆ ಆಮೇಲೆ ಚೇಂಜ್ ಮಾಡ್ಕೋಬೋದು. ಓಕೆ, ಇದಿಷ್ಟು ಅವರು ಒಂದಷ್ಟು ಟ್ರಬಲ್ ಶೂಟಿಂಗ್ ಏನಾದ್ರು ತೊಂದರೆ ಆಯಿತು ಅಂತಂದರೆ ಇಲ್ಲಿ ನಿಮಗೆ ಓದ್ಕೋಬೋದು. ಸೊ ಅದನ್ನೇ ಇಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಕೊಟ್ಕೊಂಡು ಹೋಗಿದ್ದಾರೆ. ಆಯಿತಾ? ಸೊ ಇದಿಷ್ಟು ಕ್ವಿಕ್ ಗೈಡು. ಸೊ ಇಲ್ಲಿ ಇದನ್ನು ನಾವು ಸೈಡ್ಗೆ ಇಡ್ತು ಅಂತಂದರೆ ಸೊ ನಿಮಗೆ ಇಲ್ಲಿ ವ್ಯಾರಂಟಿ ಒಂದು ಕಾರ್ಡ್ ಕೊಟ್ಟಿದ್ದಾರೆ. ಸೊ ಇದು ನಮ್ಗೆ ಏನು ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಸೊ ಇದನ್ನು ಕೂಡ ಒಂದು ಪೇಪರ್ ಕೊಟ್ಟಿದ್ದಾರೆ. ಸೊ ಇನ್ನು ಬಾಕ್ಸ್ ಒಳಗಡೆ ನೀವು ನೋಡ್ತು ಅಂತಂದರೆ ಈ ಥರ ಇರುತ್ತೆ ನಿಮಗೆ ಬಾಕ್ಸ್ ಒಳಗಡೆ. ಸೊ ಇಲ್ಲಿ 2 ಆ್ಯಂಟೆನಸ್ಗಳು ಕೊಟ್ಟಿದ್ದಾರೆ. ಅಲ್ಲಿ ಕ್ವಿಕ್ ಗೈಡಲ್ಲಿ ನೀವು ನೋಡ್ತಾ ಇದ್ದೀರಾ, ಕ್ವಿಕ್ ಗೈಡಲ್ಲಿ. ಸೊ ಯಾಕೆ ಕ್ವಿಕ್ ಅನ್ನೋದೇ ಬರ್ತಾ ಇಲ್ಲ. ಓಕೆ, ಸೊ ಇಲ್ಲಿ 2 4G LTE ಆ್ಯಂಟೆನಸ್ನ ಕೊಟ್ಟಿದ್ದಾರೆ ಅಂತ ಹೇಳಿದರು. ಸೊ ಅದೇನೇ ಇವೆರಡು 4G LTE ಆ್ಯಂಟೆನಸ್. ಆಯಿತಾ? ಸೊ ಇವೆರಡರಿಂದ ನಾವು 4G ಇಂಟರ್ನೆಟ್ನ ನಾವು ಯೂಸ್ ಮಾಡ್ಬೋದು. ಒಂದು ಒಳ್ಳೆ ನೆಟ್ವರ್ಕ್ ಸಿಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಇವೆರಡು. ಆಯಿತಾ? ನೀವು ಬೇಕು ಅಂತಂದರೆ ಎಕ್ಸ್ಟರ್ನಲ್ ವೈರು ಕೂಡ ನೀವು ತಗೋಬೋದು. ಇದನ್ನು ಸದ್ಯಕ್ಕೆ ಇವಾಗ ನಾನು ಸೈಡ್ಗೆ ಇಡ್ತೀನಿ. ಆಯಿತಾ? ಇನ್ನು ಇಲ್ಲಿ ನೀವು ನೋಡ್ಬೋದು ಇಥರ್ನೆಟ್ ಕೇಬಲ್ನ ಅವರು ಕೊಟ್ಟಿದ್ದಾರೆ. ಇದರಿಂದ ನೀವು ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡೋ ಮುಖಾಂತರ ನೀವು ಈ ಒಂದು ವೈಫೈನ ನೀವು ಸೆಟಪ್ ಮಾಡ್ಕೋಬೋದು ರೂಟರ್ನ. ಆಯಿತಾ? ಸೊ ಇದನ್ನು ಕೂಡ ನಾನು ಇವಾಗ ಸೈಡ್ಗೆ ಇಡ್ತೀನಿ. ಇದ್ರ ಪೋರ್ಟ್ ಎಲ್ಲ ನೀವು ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ ಯಾವ ಥರ ಇರುತ್ತೆ ಅಂತ. ಓಕೆ, ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಪವರ್ ಅಡ್ಯಾಪ್ಟರ್ ಕೊಟ್ಟಿದ್ದಾರೆ 12V ಮತ್ತು 1A. ಸೊ ಈ ಒಂದು ಪವರ್ ಅಡ್ಯಾಪ್ಟರಿಂದ ನೀವು ರೂಟರ್ಗೆ ನೀವು ಪವರ್ನ ಕೊಡಬೇಕಾಗುತ್ತೆ. ನೀವು ಇಂಟರ್ನೆಟ್ನ ಯೂಸ್ ಮಾಡಬೇಕು ಅಂತಂದರೆ ಎನಿ ಟೈಮ್ ನೀವು ಇದನ್ನು ಆನಲ್ಲೇ ಇಟ್ಟಿರಬೇಕು ಕನೆಕ್ಟ್ ಮಾಡಿಬಿಟ್ಟು. ಸೊ ನೀವು ನೋಡ್ತಾ ಇದ್ದೀರಾ ಅಡ್ಯಾಪ್ಟರ್ ಯಾವ ಥರ ಇದೆ ಅಂತಂದ್ಬಿಟ್ಟು. ಓಕೆ, ಸೊ ಇದನ್ನು ಸೈಡ್ಗೆ ಇಟ್ಟರೆ ಇನ್ನು ನಿಮ್ಗೆ ಇಲ್ಲಿ ನೋಡ್ಬೋದು ರೂಟರ್ ಇಲ್ಲಿದೆ. ಸೊ ರೂಟರ್ನ ನಾವು ನೋಡೋಣ. ರೂಟರ್ ನೋಡೋದಕ್ಕಿಂತ ಮುಂಚೆ ಇಲ್ಲೊಂದು
ಫೋನ್ ಕೇಬಲ್ ಕೊಟ್ಟಿದ್ದಾರೆ. ಇದರಿಂದ ನೀವು ಟೆಲಿಫೋನ್ನ ನೀವೇನಾದ್ರು ಕನೆಕ್ಟ್ ಮಾಡ್ತೀರಾ ಅಂತಂದರೆ ಫೋನ್ನು ಕೂಡ ನೀವು ಕನೆಕ್ಟ್ ಮಾಡ್ಕೋಬೋದು ಇದರಿಂದ. ಓಕೆ, ಸೊ ನೆಕ್ಸ್ಟು ನೀವು ನೋಡೋದಾದರೆ ಖಾಲಿ ಬಾಕ್ಸ್ ಆಯಿತು. ಸೊ ಇದನ್ನು ಸೈಡ್ಗೆ ಎಸೆಯೋಣ. ಸೊ ಇಲ್ಲಿ ನಾವು ರೂಟರ್ನ ನಾವು ಓಪನ್ ಮಾಡ್ಕೊಳ್ಳೋಣ. ಸೊ ಈ ಒಂದು ರೂಟರಲ್ಲಿ ನಿಮಗೆಲ್ಲ ಏನೇನೆಲ್ಲ ಫೀಚರ್ಸ್ ಇದೆ ಅನ್ನೋದನ್ನ ನಾನು ಇವಾಗ ತೋರಿಸ್ತೀನಿ. ಮೊದಲನೇದಾಗಿ ಪವರ್ LED ಒಂದು ಲೈಟನ್ನು ಕೊಟ್ಟಿದ್ದಾರೆ. ಸೊ ಇದು ನೀವು ಕನೆಕ್ಟ್ ಮಾಡಿದಾಗ ಇದನ್ನು ಪವರ್ ಆನ್ ಮಾಡಿದಾಗ ಇದು ಪವರ್ ಬ್ಲಿಂಕ್ ಆಗುತ್ತೆ. ಸೊ ಅದೇ ಥರ 2.4 GHz ಇದು LED ತೋರಿಸ್ತಾ ಇರುತ್ತೆ. ಸೊ ಅಂತಂದರೆ ಇದರಲ್ಲಿ ನಿಮಗೆ 2.4 GHz ಇದು ಸಪೋರ್ಟ್ ಮಾಡುತ್ತೆ ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ನೆಕ್ಸ್ಟು ನಿಮಗೆ ಲ್ಯಾನ್ ಪೋರ್ಟ್ ನೀವು ಆನ್ ಆಗಿತ್ತು ಅಂತಂದರೆ ಲ್ಯಾನ್ ಪೋರ್ಟ್ನು ಕೂಡ ತೋರಿಸುತ್ತೆ. ಇಂಟರ್ನೆಟ್ ಏನಾದ್ರು ಆನ್ ಆಗಿತ್ತು ಅಂತಂದರೆ ಇದು ಕೂಡ ಬ್ಲಿಂಕ್ ಆಗ್ತಾ ಇರುತ್ತೆ. ಆ್ಯಂಡ್ ನೀವು ಹಾಕಿರುವಂಥ ಸಿಮ್ ನೆಟ್ವರ್ಕ್ ಯಾವ ಥರ ಸಿಗ್ತದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ಪ್ರೊಜೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಒಂದಿದ್ರೆ ಒಂದು ನೆಟ್ವರ್ಕ್, ಎರಡು ಇದ್ದರೆ ಎರಡು ನೆಟ್ವರ್ಕ್, ಮೂರು ಇದ್ದರೆ ಮೂರು, ನಾಲ್ಕು ಇದ್ದರೆ ನಾಲ್ಕು. ಸೊ ಆ್ಯಂಡ್ ಮೇಲ್ಗಡೆ ಇನ್ನೇನು ಇಲ್ಲ. ಸೊ ಈ ಥರ ಒಂದು ಫಿನಿಶಿಂಗಲ್ಲಿ ಅವ್ರು ಮಾಡಿದ್ದಾರೆ. ಸೊ ಇಲ್ಲಿ ನಿಮಗೆ 2 ಪೋರ್ಟನ್ನು ಕೊಟ್ಟಿದ್ದಾರೆ. ಇದು ಆ್ಯಂಟೆನಸ್ನ ನೀವು ಫಿಕ್ಸ್ ಮಾಡೋದಕ್ಕೆ 4G LTE 2 ಆ್ಯಂಟೆನಸ್ ಇತ್ತಲ್ಲ, ಸೊ ಅದನ್ನು ಫಿಕ್ಸ್ ಮಾಡೋದಕ್ಕೆ, ಅದನ್ನು ಹೆಂಗೆ ಫಿಕ್ಸ್ ಮಾಡೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಸೊ ಆ್ಯಂಡ್ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಒಂದು ಪವರ್ ಆನ್ ಬಟನ್ನು, ಪವರ್ ಆಫ್, ಇದನ್ನೇ ಒಂದು ಸಲ ನೀವು ಕ್ಲಿಕ್ ಮಾಡಿದ್ರೆ ಪವರ್ ಆನ್ ಆಗುತ್ತೆ, ಇನ್ನೊಂದು ಸಲ ಕ್ಲಿಕ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ಆ್ಯಂಡ್ ನೀವು ಕರೆಂಟ್ನ ಕೊಡೋದಕ್ಕೆ ಅಲ್ಲಿ 12 ವೋಲ್ಟ್ದು ಒಂದು ಅಡಾಪ್ಟರ್ ಕೊಟ್ಟಿದ್ದಾರಲ್ಲ, ಅದನ್ನು ನೀವು ಇಲ್ಲಿ ಕನೆಕ್ಟ್ ಮಾಡಬೇಕು. ಒಂದು ಲ್ಯಾನ್ ಪೋರ್ಟ್ ಕೊಟ್ಟಿದ್ದಾರೆ, ಒಂದು ವ್ಯಾನ್ ಪೋರ್ಟ್ ಕೊಟ್ಟಿದ್ದಾರೆ, ಇನ್ನೊಂದು ಫೋನ್ಗೆ ಒಂದು ಕನೆಕ್ಷನ್ಗೆ ಕೊಟ್ಟಿದ್ದಾರೆ. ಸೊ ಇವಾಗ ಇದರಲ್ಲಿ ಈ ಥರ ಫೀಚರ್ಸ್ ಇದೆ. ಸೊ ಆ್ಯಂಡ್ ಕೆಳಗಡೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪ್ರಾಡಕ್ಟ್ ನೀವು ಹೊಸ್ದಾಗಿ ತಗೊಂಡಾಗ ಇದಕ್ಕೆ ಒಂದು IP ಅಡ್ರೆಸ್ ಇರುತ್ತೆ. ಸೊ ಆ ಒಂದು ಅಡ್ರೆಸ್ನ ಹಾಕ್ಬಿಟ್ಟು ನೀವು ಪಾಸ್ವರ್ಡ್ ಇಲ್ಲೇ ಅವ್ರು ಕೊಟ್ಟಿರ್ತಾರೆ, ಆ ಒಂದು ಪಾಸ್ವರ್ಡ್ ಹಾಕಿದ್ರೆ ಇದಕ್ಕೆ ಆಟೋಮೆಟಿಕಲಿ ಕನೆಕ್ಟ್ ಆಗಿಬಿಡುತ್ತೆ. ಓಕೆ, ಸೊ ನೀವೇನಾದರೂ ಬೇಕಾದ್ರೆ ಆಮೇಲೆ ಚೇಂಜ್ ಮಾಡ್ಕೋತೀನಿ ಅಂತಂದರೆ ಚೇಂಜ್ ಮಾಡ್ಕೋಬೋದು. ಅದನ್ನು ಕೂಡ ಹಿಂಗೆ ಚೇಂಜ್ ಮಾಡೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೀವು ಸಿಮ್ಮನ್ನು ಹಾಕೋಬೇಕು. ಸಿಮ್ಮನ್ನು ಯಾವ ಥರ ಹಾಕಬೇಕು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ ರೀ. ಈ ಥರ ಇರುತ್ತೆ. ಸೊ ನೀವು ನ್ಯಾನೋ ಸಿಮ್ ಎಲ್ಲ ಮಾಡಾಕ್ಬಿಟ್ಟಿರ್ತೀರ. ಸೊ ಈ ಥರ ಫುಲ್ ಸಿಮ್ ಇರಬೇಕು. ಮೊದಲೇ ಬರ್ತಿತ್ತು ಸಿಮ್ಮು, ಆ ಥರ ನೀವು ಒಂದು ತಗೊಂಡು ಕೂರಿಸ್ಕೋಬೇಕು. ಈ ಥರ ಎಲ್ಲ ಕಟ್ಟಾಗಿರುತ್ತೆ. ಸೊ ಅದನ್ನೆಲ್ಲ ನೀವು ಮಧ್ಯಕ್ಕೆ ತಗೊಂಡೋಗಿ ಕೂರಿಸಿದ್ರೆ ಈ ಥರ ಸಿಮ್ ಆಗುತ್ತೆ, ಹಳೆ ಸಿಮ್ ಥರನೇ. ಸೊ ಇದನ್ನು ನೀವು ನಿಮ್ಮೊಂದು ರೂಟರ್ಗೆ ಹಾಕಬೇಕಾಗುತ್ತೆ. ರೂಟರ್ಗೆ ನೀವು ಹೆಂಗೆ ಹಾಕಬೇಕು ಅಂತಂದರೆ ಈ ಒಂದು ಸಿಮ್ನ ಈ ಥರ ಇರುತ್ತಲ್ಲ, ಸೊ ಇದನ್ನು ನೀವು ಈ ಕಡೆಗೆ ತಿರುಗಿಸ್ಬಿಟ್ಟು ಇಲ್ಲಿ ಹಿಂಗೆ ಹಾಕಬೇಕು. ನಾವೇನು ಮಾಡಬೇಕು, ಜಸ್ಟ್ ಪ್ರೆಸ್ ಮಾಡಿಬಿಟ್ಟು ಈ ಥರ ಇದು ಮಾಡಬೇಕು, ಲಾಕ್ ಮಾಡಬೇಕು. ಒಂದು ಸೌಂಡ್ ಬರುತ್ತೆ ಲಾಕ್ ಆದಾಗ. ಓಕೆ, ಸೊ ಓಪನ್ ಮಾಡಬೇಕು ಅಂತಂದರೆ ಮತ್ತೆ ಆ ಒಂದು ಸಿಮ್ ಮೇಲೆ ನಿಮಗೆ ಪ್ರೆಸ್ ಮಾಡಿದ್ರೆ ಈಚೆಗೆ ಬರುತ್ತೆ. ಆವಾಗ ನೀವು ಎಳ್ಕೋಬೋದು. ಹಳೇ ಸಿಮ್ಗಳಿಗೆ ಹಾಕ್ತಿದ್ವಲ್ಲ ಮಾಡಲ್ಸ್, ಹಳೆ ಫೋನ್ಗಳಿಗೆ, ಆ ಥರ ಇದರಲ್ಲಿ ನೀವು ಹಾಕಬೇಕಾಗತ್ತೆ ಅಷ್ಟೇ. ಓಕೆ, ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಪ್ರೆಸ್ ಮಾಡಬೇಕು. ಸೊ ಇವಾಗ ಸಿಮ್ಮು ಲಾಕ್ ಆಗಿದೆ. ಸೊ ಇದನ್ನು ಕನೆಕ್ಷನ್ ಮಾಡೋದು ಹೇಗೆ ಅಂತೆಲ್ಲ ಇವಾಗ ನಾನು ತೋರಿಸ್ತೀನಿ, ಬನ್ನಿ. ಸೊ ಇವಾಗ ಫಸ್ಟು ನಾನು ನಿಮಗೆ ಈ ಒಂದು ಆ್ಯಂಟೆನ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಆ್ಯಂಟೆನ ಪೋರ್ಟ್ ಈ ಥರ ಇರುತ್ತೆ, ನೀವು ನೋಡ್ತಾ ಇದ್ದೀರಾ. ಓಕೆ, ಸೊ ಈ ಒಂದು ಪೋರ್ಟನ್ನು ನಾವೇನು ಮಾಡಬೇಕು, ಇಲ್ಲಿ ಹಾಕ್ಬಿಟ್ಟು ಜಸ್ಟ್ ತಿರುಗಿಸ್ಬೇಕು. ಇದು ಗಟ್ಟಿಗೆ ಏನು ಕೂತ್ಕೊಳ್ಳಲ್ಲ, ಒಂದು ರೇಂಜ್ಗೆ ಕೂತ್ಕೊಳ್ಳುತ್ತೆ. ಆ ಕೂತ್ಕೊಂಡಾಗ ನೀವು ಇದನ್ನು ಜಸ್ಟು ಬೆಂಡ್ ಮಾಡಬೇಕು ಹಿಂಗೆ ಅಷ್ಟೇ. ಸೊ ಓಕೆ, ಇದೇನಕ್ಕೆ ಅಂತಂದರೆ 4G ನೆಟ್ವರ್ಕ್ನ ಎಳೆಯೋದಕ್ಕೆ ಅಂತ ಇವರು ಆ್ಯಂಟೆನ ಕೊಟ್ಟಿದ್ದಾರೆ. ಸೊ ಆ್ಯಂಡ್ ಅದೇ ಥರ ಇನ್ನೊಂದು ಕೊಟ್ಟಿರ್ತಾರೆ. ಸೊ ಅಲ್ಲಿಗೂ ಕೂಡ ಇನ್ನೊಂದನ್ನು ಹಾಕ್ಬಿಟ್ಟು ಸೊ ಜಸ್ಟ್ ನೀವು ಈ ಥರ ತಿರುಗಿಸ್ಬೇಕು. ಸೊ ಒಂದು ಮಟ್ಟಿಗೆ ಟೈಟ್ ಆಯಿತು ಅಂತ ಅನಿಸುತ್ತೆ. ಓಕೆ ಗೈಸ್, ಇವಾಗ ಒಂದು ಮಟ್ಟಕ್ಕೆ ಇವಾಗ ಎರಡನ್ನೂ ಕೂಡ ನಾನು ಲಾಕ್ ಮಾಡಿ ಹಾಕಿದ್ದೀನಿ. ಸೊ ಇವಾಗ ಎರಡೂ ಕೂಡ ನಿಂತಿದ್ದಾವೆ. ಸೊ ಇವಾಗ ಇದನ್ನು ನಾವು ಕನೆಕ್ಟ್ ಮಾಡೋಣ, ಬನ್ನಿ ಯಾವ ಥರ ನೆಟ್ವರ್ಕ್ ಸಿಗುತ್ತೆ ಏನು ಅಂತೆಲ್ಲ ನೋಡೋಣ. ಸೊ ಇವಾಗ ನಾನು ಪವರ್ ಅಡಾಪ್ಟರ್ನ ನಾನು ಓಪನ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ನಾನು ರೌಟರ್ಗೆ ಪವರ್ ಕೊಡಬೇಕು, ಅದಕ್ಕೋಸ್ಕರ. ಸೊ ಇದನ್ನು ನಾವೇನು ಮಾಡೋದು, ರೌಟರ್ನ ಎತ್ಕೊಂಡು ಇಲ್ಲಿ ಪ್ಲೇಸ್ ಕೊಟ್ಟಿರ್ತಾರಲ್ಲ, ಸೊ ಇಲ್ಲಿಗೆ ನಾವು ಇದನ್ನು ಹಾಕಬೇಕು. ಓಕೆ, ಸೊ ಇಲ್ಲಿಗೆ ಹಾಕಿದ್ಮೇಲೆ ಇದನ್ನು ನಾನು ಡೈರೆಕ್ಟಾಗಿ ಕರೆಂಟ್ಗೆ ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ಇದನ್ನು ಕನೆಕ್ಟ್ ಮಾಡ್ತೀನಿ, ಬನ್ನಿ. ಓಕೆ ಗೈಸ್, ಇವಾಗ ನಾನು ಕಂಪ್ಲೀಟಾಗಿ ನಾನು ಇದನ್ನು ಕನೆಕ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ಏನು ಮಾಡ್ತೀನಿ, ಪವರ್ ಬಟನ್ ಆನ್ ಮಾಡಿದ್ದೀನಿ ಅಲ್ಲಿ. ಸೊ ಇಲ್ಲಿ ಇನ್ನೊಂದು ಪವರ್ ಬಟನ್ ಇರುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಇದನ್ನು ನೀವು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದಾಗ ಇದು ಆನ್ ಆಗುತ್ತೆ, ಆಯಿತಾ. ನೀವು ಇಲ್ಲಿ ನೋಡ್ಬೋದು ಪವರ್ ಬಟನ್ ಇವಾಗ ಆನ್ ಆಗಿದೆ. ಸೊ ಇಲ್ಲಿ ಇಂಟರ್ನೆಟ್ ರೆಡ್ ಆಗಿದೆ, ನಿಮಗೆ ಬ್ಲೂ ಆಗುತ್ತೆ, ವೆಯ್ಟ್ ಮಾಡಿ. ಇದು ಪವರ್ ಬಟನ್ ಆನ್ ಆದಮೇಲೆ ಇದು 2.4 GHz ಆನ್ ಆಗುತ್ತೆ. ಅದಾದಮೇಲೆ ನಿಮಗೆ ನೆಟ್ವರ್ಕ್ ಇಲ್ಲಿ ತೋರಿಸೋದು. ಸೊ ಅದು ಬರೋಷ್ಟರೊಳಗೆ ನೀವು ಇಲ್ಲಿ ನಿಮ್ಮೊಂದು ಮೊಬೈಲಲ್ಲಿ ನೀವು ಇಂಟರ್ನೆಟ್ನ ಯೂಸ್ ಮಾಡಬೇಕು ಅಂತಂದರೆ ನೀವು ವೈಫೈನ ನೀವು ಆನ್ ಮಾಡ್ಕೋಬೇಕು. ಓಕೆ ಗೈಸ್, ಸೊ ನೀವು ಇಲ್ಲಿ ವೈಫೈನ ನೀವು ಸರ್ಚ್ ಮಾಡಿದಾಗ ನಿಮಗೆ ಇಲ್ಲಿ ಹೆಸರು ತೋರಿಸುತ್ತೆ. ಸೊ ನಿಮಗೆ ಹೆಸರು ಲಕ್ಕೇಶ್ ಅಂತ ತೋರಿಸಲ್ಲ. ಸೊ ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ಕೆಳಗಡೆ ಇರುತ್ತೆ ನೋಡಿ. ಸೊ ಈ ಒಂದು ಹೆಸರನ್ನು ನಿಮಗೆ ತೋರಿಸುತ್ತೆ. ನಾನಿವಾಗ ಸೆಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಲಕ್ಕೇಶ್ ಅಂತ ತೋರಿಸ್ತಾ ಇದೆ. ಅಲ್ಲಿ Dlink DWR ಅಂತ ಇದೆ ನೋಡಿ, ಅದನ್ನು ನಿಮಗೆ ತೋರಿಸುತ್ತೆ. ನಿಮ್ಮೊಂದು ಪ್ರಾಡಕ್ಟ್ ಮೇಲೆ ಏನು SSID ಹಾಕಿರ್ತಾರೆ ಅವರು, ಅದು ತೋರಿಸುತ್ತೆ.
ಸೊ ಅದನ್ನು ನಾನು ಚೇಂಜ್ ಮಾಡ್ಕೊಂಡಿರೋದ್ರಿಂದ ಅಲ್ಲಿ ನನಗೆ ಲಕ್ಕಿಲಿ ಕೇಶಸ್ ಅಂತ ತೋರಿಸ್ತಾ ಇದೆ. ಸೊ ಅಲ್ಲಿ ನಿಮಗೆ ಪಾಸ್ವರ್ಡು ಕೂಡ ಅಲ್ಲೇ ಪಾಸ್ವರ್ಡ್ ಅಂತ ಹಾಕಿದ್ದಾರೆ ನೋಡಿ, ಆ ಒಂದು ಪಾಸ್ವರ್ಡ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಪ್ರಾಡಕ್ಟ್ ಅದು ಹೆಸರು ರೂಟರ್ ಹೆಸರು ತೋರಿಸಿದ್ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಪಾಸ್ವರ್ಡ್ ಅಂತ ಇರುತ್ತೆ ನೋಡಿ, ಆ ಒಂದು ಪಾಸ್ವರ್ಡ್ನ ಹಾಕಿದ್ರೆ ನಿಮಗೆ ಡೈರೆಕ್ಟಾಗಿ ಕನೆಕ್ಟ್ ಆಗಿಬಿಡುತ್ತೆ. ನೀವೇನು ಸೆಟಪ್ ಮಾಡೋ ಅವಶ್ಯಕತೆಯೇ ಇಲ್ಲ. ಓಕೆ, ನಿಮ್ಮ ಪ್ರಾಡಕ್ಟ್ ಮೇಲೆ ID ಮತ್ತು ಪಾಸ್ವರ್ಡ್ ಎರಡೂ ಕೂಡ ಇರುತ್ತೆ. ನೀವು ಅದಾದಮೇಲೆ ನೀವು ಚೇಂಜ್ ಮಾಡ್ಕೋಬೇಕು, ನಿಮ್ಮ ಹೆಸರಿಗೆ ಈ ಥರ ಇಟ್ಕೋಬೇಕು ಅಂತಂದರೆ ನೀವು ಇಲ್ಲಿ ಬಂದು ವರ್ಕ್ ಮಾಡಬೇಕು. ಅದೇನು ಮಾಡಬೇಕು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ನಿಮಗೆ ಒಂದು ಇಥರ್ನೆಟ್ ಕೇಬಲ್ ಕೊಟ್ಟಿರ್ತಾರೆ ನೋಡಿ, ಇದನ್ನು ನೀವು ಓಪನ್ ಮಾಡ್ಕೋಬೇಕು, ಆಯಿತಾ. ಸೊ ಇದನ್ನು ಓಪನ್ ಮಾಡಿಕೊಂಡು ನೀವು ಸಿಂಪಲ್ಲಾಗಿ ನೀವು ಕನೆಕ್ಟ್ ಮಾಡ್ಕೋಬೋದು. ಹೇಗೆ ಅಂತಂದರೆ ನಿಮ್ಮ ಒಂದು ಲ್ಯಾಪ್ಟಾಪಲ್ಲಿ ಇಥರ್ನೆಟ್ಗೆ ಒಂದು ಪೋರ್ಟನ್ನು ಕೊಟ್ಟಿರ್ತಾರೆ. ಸೊ ಆ ಒಂದು ಪೋರ್ಟ್ಗೆ ನೀವು ಇದನ್ನು ಜಸ್ಟು ತಗೊಂಡೋಗಿ ಈ ಥರ ತಿರುಗಿಸ್ಕೊಂಡು ನೀವು ಇಲ್ಲಿ ಹೋಗಿ ಹಾಕಬೇಕಷ್ಟೆ ನೋಡಿ. ಇದನ್ನು ಹಾಕಿ ತಳ್ಳಬೇಕು. ಸೊ ಆವಾಗ ಅಲ್ಲಿ ಕನೆಕ್ಟ್ ಆಗುತ್ತೆ. ಇನ್ನೊಂದು ಸೈಡ್ ಇರುತ್ತೆ ನೋಡಿ, ಇನ್ನೊಂದು ಸೈಡು, ಇದನ್ನು ನೀವು ನಿಮ್ಮೊಂದು ರೂಟರ್ಗೆ ನೀವು ಹಾಕಬೇಕಾಗುತ್ತೆ. ಸೊ ಇವಾಗ ನಾನು ಏನು ಮಾಡ್ತೀನಿ, ರೂಟರ್ನ ಮಲಗಿಸ್ಬಿಟ್ಟು ಇದನ್ನು ಎತ್ಕೊಂಡು ಇದನ್ನು ಇಲ್ಲಿಗೆ ಹಾಕ್ತಾಯಿದ್ದೀನಿ. ಸೊ ವ್ಯಾನ್ ಪೋರ್ಟ್ಗೆ ಹಾಕ್ಕೊಳ್ಳಿ, ಲ್ಯಾನ್ ಪೋರ್ಟ್ಗೆ. ಸೊ ಇದನ್ನು ಹಾಕಿದ ತಕ್ಷಣ ಲಾಕ್ ಆಯಿತು. ಸೊ ಇವಾಗ ಇದನ್ನು ನಾನು ತಿರುಗಿಸ್ತೀನಿ. ಸೊ ಇವಾಗ ಲ್ಯಾನ್ ಪೋರ್ಟು ಕೂಡ ಬ್ಲಿಂಕ್ ಆಗ್ತಾಯಿದೆ ಅಲ್ವಾ, ಯಾಕೆಂದರೆ ನಾನು ಕನೆಕ್ಟ್ ಮಾಡಿದ್ದೀನಿ ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಸ್ಟೆಪ್ಪು ನೀವೇನು ಮಾಡಬೇಕು ಅಂತಂದರೆ, ನೀವು ಪಾಸ್ವರ್ಡ್ ಎಲ್ಲ ಚೇಂಜ್ ಮಾಡಬೇಕು ಅಂತಂದರೆ ಇವಾಗ ನಾನು ಹೇಳುವಂಥ ಕೆಲಸನ ಇವಾಗ ನೀವು ಮಾಡಿ. ಗೈಸ್, ಲ್ಯಾನ್ ಪೋರ್ಟ್ನ ನೀವು ಕನೆಕ್ಟ್ ಮಾಡಾದಮೇಲೆ ನೀವು ಇಲ್ಲೇನು ಮಾಡಬೇಕು ಅಂತಂದರೆ, ನಿಮ್ಮೊಂದು ಕ್ವಿಕ್ ಗೈಡ್ನ ನೀವು ತೊಗೊಂಡು ಇಲ್ಲಿ ಅವ್ರು ಕೊಟ್ಟಿರ್ತಾರೆ IP ಅಡ್ರೆಸ್ನ. ಸೊ ಅದನ್ನು ನೀವು ಆ್ಯಡ್ ಮಾಡಬೇಕಿಲ್ಲಿ, ಜಸ್ಟ್ 192.168.0.1 ಇದನ್ನು. ಸೊ ಇಲ್ಲಿ ನೀವು ಬಂದ್ಬಿಟ್ಟು ಗೂಗಲಲ್ಲಿ ಕ್ಲಿಕ್ ಮಾಡಿಬಿಟ್ಟು 192.168.0.1 ಆಯಿತಾ, ಅದನ್ನು ನೀವು ಸರ್ಚ್ ಮಾಡಬೇಕು. ಅದನ್ನು ನೀವು ಸರ್ಚ್ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಅಡ್ವಾನ್ಸ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ಪ್ರೊಸೀಡ್ ಟು 192 ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ Dlink ಕಡೆಯಿಂದ. ಸೊ ಈ ಒಂದು ವೆಬ್ಸೈಟಲ್ಲಿ ನೀವು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೇಳುತ್ತೆ. ನೀವು ಹೊಸದಾಗಿರೋದ್ರಿಂದ ನೀವು ಇಲ್ಲಿ ಯೂಸರ್ ನೇಮ್ನ ಜಸ್ಟ್ ಅಡ್ಮಿನ್ ಅಂತ ಹಾಕ್ಬಿಟ್ಟು ನೀವು ಇಲ್ಲಿ ಸೈನ್ ಇನ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ನಿಮಗೆ ಓಪನ್ ಆಗುತ್ತೆ. ಸೊ ಇವಾಗ ನಾನು ಹೆಸರು ಕ್ರಿಯೇಟ್ ಮಾಡ್ಕೊಂಡಿರೋದ್ರಿಂದ ನಾನು ಲಾಗಿನ್ ಆಗಲೇಬೇಕು, ಪಾಸ್ವರ್ಡ್ ಎರಡೂ ಆಗಬೇಕು. ಸೊ ಅದರಿಂದ ನಾನು ಎರಡನ್ನೂ ಕೂಡ ಹಾಕ್ತೀನಿ. ನೀವು ಜಸ್ಟ್ ಇಲ್ಲಿ ಬಂದುಬಿಟ್ಟು ಅಡ್ಮಿನ್ ಅಂತ ಟೈಪ್ ಮಾಡಿಬಿಟ್ಟು ಸೈನ್ ಇನ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡ್ರೆ ಸಾಕು, ಓಪನ್ ಆಗುತ್ತೆ. ಓಕೆ, ಸೊ ಇವಾಗ ನಾನು ಲಾಗಿನ್ ಮಾಡ್ಕೋತೀನಿ, ಬನ್ನಿ. ಓಕೆ ಗೈಸ್, ಇವಾಗ ನಾನಿಲ್ಲಿ ನೀವು ನೋಡ್ಬೋದು ನಾನು ಲಾಗಿನ್ ಮಾಡಿಕೊಂಡೆ. ಸೊ ಲಾಗಿನ್ ಮಾಡಿದ್ಮೇಲೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನಿಮಗೆ ಇಂಟರ್ನೆಟ್ಟು ನಿಮ್ಮ ಒಂದು ಸಿಮ್ಮಲ್ಲಿ ಎಷ್ಟಿದೆ ಅನ್ನೋದನ್ನು ಇಲ್ಲಿ ನಿಮಗೆ ಡೀಟೇಲ್ಸ್ ತೋರಿಸ್ತಾ ಇದ್ದಾರೆ. 2510.41 MB ಇದೆ ಅಂತ ತೋರಿಸ್ತಾ ಇದೆ. ಸೊ ಆ್ಯಂಡ್ ಅದೇ ಥರ ಇಲ್ಲಿ ಕನೆಕ್ಷನ್ ತೋರಿಸ್ತಾ ಇದೆ. ಆ್ಯಂಡ್ ಎಷ್ಟು ಗಿಗಾರ್ಡ್ ಸಪೋರ್ಟ್ ಮಾಡ್ತಾಯಿದೆ ಅಂತ 2.4 ಗಿಗಾರ್ಡ್ ಸಪೋರ್ಟ್ ಮಾಡ್ತಾಯಿದೆ ಈ ಒಂದು ರೂಟರ್. ಸೊ ಅದೇ ಲಾಸ್ಟ್ ಸಪೋರ್ಟ್ ಆಗೋದು. ಆ್ಯಂಡ್ ಎಷ್ಟು ಜನ ಕನೆಕ್ಟ್ ಆಗಿದ್ದಾರೆ ಅಂತ 5 ಜನ. ಸೊ ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಅದರ ಒಂದು SSID ಏನೋ ಒಂದು ಹೆಸರು ಏನಿದೆ ಅದನ್ನು ಇಲ್ಲಿ ತೋರಿಸ್ತಾ ಇದೆ. ಆ್ಯಂಡ್ ಇದು ವೆಬ್ ಅಂತ ಅಂದ್ಬಿಟ್ಟು ಅದರ ಒಂದು ಇದನ್ನು ತೋರಿಸ್ತಾ ಇದೆ. ಸೊ ನೀವೇನು ಮಾಡಬೇಕು, ಫಸ್ಟು ನಿಮಗೆ ಇಲ್ಲಿ SSIDಲಿ ಅಲ್ಲಿ ಏನೇನೋ ಲಿಂಕ್ಗಳು ಇಲ್ಲಿರುತ್ತಲ್ಲ ಇದರಲ್ಲಿ ರೂಟರಲ್ಲಿ. ಸೊ ಈ ಒಂದು ಹೆಸರು ತೋರಿಸ್ತಾ ಇರುತ್ತೆ. ನಿಮ್ಮ ಒಂದು ಹೆಸರನ್ನ ಇವಾಗ ನಾನು ಇಟ್ಕೊಂಡಿದ್ದೀನಿ ನೋಡಿ, ಲಕ್ಕೇಶ್ ಅಂತ. ಸೊ ಈ ಥರ ನೀವು ಇಟ್ಕೋಬೇಕು ಅಂತಂದರೆ ಸೆಟಪ್ ವಿಸಾರ್ಡ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. APN ಸೆಲೆಕ್ಷನ್ ಮೋಡ್ ಇದೆಲ್ಲ ಇರುತ್ತೆ. ಸೊ ಇಲ್ಲಿ ಹೇಗಿದೆ ಅದೇ ಥರ ಇರಲಿ, ನೀವು ಇದನ್ನೇನು ಕೂಡ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೀವು ಆಕ್ಸೆಸ್ ನೇಮ್ ವೈಫೈ 2.4 GHz ಅಂತ ಇರುತ್ತೆ ನೋಡಿ, ಇಲ್ಲಿ ನಿಮ್ಮ ಒಂದು ಹೆಸರನ್ನು ನೀವು ಇಟ್ಕೊಳ್ಳಿ. ಓಕೆ, ಸೊ ಈ ಒಂದು ಹೆಸರನ್ನು ನೀವು ಇಟ್ಕೊಂಡ್ಮೇಲೆ ಇದೇ ಒಂದು ಹೆಸರು ನಿಮ್ಮ ಒಂದು ರೂಟರ್ ಹೆಸರು ತೋರಿಸುತ್ತೆ. ಸೊ ಅದಾದಮೇಲೆ ನೀವು ಇಲ್ಲಿ ಪಾಸ್ವರ್ಡು, ಓಕೆ, ನಿಮ್ಮ ಒಂದು ರೂಟರ್ಗೆ ಒಂದು ಡಿಫ್ರೆಂಟ್ ಪಾಸ್ವರ್ಡ್ನ ನೀವು ಇಟ್ಕೋಬೋದು. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಪಾಸ್ವರ್ಡ್ನ ನೀವು ಆ್ಯಡ್ ಮಾಡಿಬಿಟ್ಟು ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಅದಾದಮೇಲೆ ನೀವು ಯೂಸರ್ ನೇಮು, ಅದೇ ನಾನು ತೋರಿಸಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಯೂಸರ್ ನೇಮು ಅಡ್ಮಿನ್ ಅಂತ ಹಾಕ್ಬಿಟ್ಟು ನೀವು ಲಾಗಿನ್ ಆಗ್ಬೋದು. ಇಲ್ಲಿ ಜಸ್ಟ್ ಇಲ್ಲಿ ಅಡ್ಮಿನ್ ಅಂತ ಕೊಟ್ಟಿದ್ದಾರೆ, ಇದನ್ನು ಹಾಕ್ಬಿಟ್ಟು ನೀವು ಲಾಗಿನ್ ಆಗ್ಬೋದು ಅಂತ ತೋರಿಸಿದ್ನಲ್ಲ. ಸೊ ಅದನ್ನು ನೀವು ಬೇಕಾದರೆ ಅದಕ್ಕೂ ಯೂಸರ್ ನೇಮು ಪಾಸ್ವರ್ಡ್ನ ನೀವು ಇಟ್ಕೋಬೋದು. ಅಡ್ಮಿನ್ಗೆ ಇಲ್ಲಿ ನೀವು ಕೊಟ್ಕೊಳ್ಳಿ, ಯೂಸರ್ ನೇಮ್ ಕೊಟ್ಕೊಳ್ಳಿ, ಪಾಸ್ವರ್ಡ್ ಇಲ್ಲಿರುತ್ತೆ, ಪಾಸ್ವರ್ಡ್ನು ಕೂಡ ಕೊಟ್ಕೊಳ್ಳಿ. ಅದಾದಮೇಲೆ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ನೀವು ವ್ಯಾನ್ ಮಾಡಬೇಕು ಅಂತಂದರೆ ವ್ಯಾನ್ ಮೋಡ್, ಇಲ್ಲ 4G 3G 2G ಮಾಡಬೇಕು ಅಂತಂದರೆ ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಅಪ್ಲೈ ಅಂತ ನೀವು ಕೊಡಬೇಕು. ಸೊ ಆವಾಗ ಅಪ್ಲೈ ಆಗುತ್ತೆ. ಸೊ ನಿಮ್ಮೊಂದು ರೂಟರ್ಗೆ ಏನು ಹೆಸರು ಕೊಟ್ಕೊಂಡಿರ್ತೀರ ಆ ಒಂದು ಹೆಸರು ತಕ್ಕಂಗೆ ನೀವು ಪಾಸ್ವರ್ಡ್ನ ಕೊಟ್ಟರೆ ಮಾತ್ರ ಸೊ ನಿಮ್ಮೊಂದು ರೂಟರ್ ಓಪನ್ ಆಗೋದು. ಸೊ ಇವಾಗ ನಾವು ಇಂಟರ್ನೆಟ್ ಸ್ಪೀಡನ್ನ ನಾವು ನೋಡೋಣ. ಓಕೆ, ಸೊ ಇವಾಗ ಇಂಟರ್ನೆಟ್ ಸ್ಪೀಡು ಇದ್ರದ್ದು ಒಂದು ರೂಟರ್ ಸ್ಪೀಡ್ ಎಷ್ಟಿದೆ, ಏನು ಬರ್ತಾಯಿದೆ, ಯಾವ ರೇಂಜಿಗೆ ಹೋಗ್ತಾಯಿದೆ ಅಂತ ಇವಾಗ ನಾವು ನೋಡೋಣ. ಸೊ ಇವಾಗ ಸೆಟಪ್ ಎಲ್ಲ ಗೊತ್ತಾಯ್ತಲ್ವ, ಅರ್ಥ ಆಯ್ತಲ್ವ? ಅರ್ಥ ಆಗಿಲ್ಲ ಅಂತಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಪ್ರೇಟಾಗಿ ಇನ್ನೊಂದು ವೀಡಿಯೋ ಮಾಡಿ ನಾನು ನಿಮಗೆ ಸೆಟಪ್ ಹೇಗೆ ಮಾಡೋದು ಅಂತ ನೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ನಾವು ಏನು ಮಾಡೋದು, ಸ್ಪೀಡ್ ಟೆಸ್ಟ್ ಮಾಡೋಣ. ಸೊ ಈ ಒಂದು ರೂಟರ್ ಒಂದು
ಏನಂತೀರ ಅದರ ಹಣೆ ಬರ ನೋಡೋಣ ಬನ್ನಿ. ಸೊ ಇಲ್ಲಿ ನೀವು ನೋಡ್ಬೋದು ಸ್ಪೀಡ್ ಟೆಸ್ಟ್ ಅಂತಿದೆ. ಸೊ ಫಸ್ಟು ನಾನು ಏನು ಮಾಡ್ತೀನಿ, ಸ್ಪೀಡ್ ಟೆಸ್ಟ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಸೊ ಫಸ್ಟು ನಾನು ಏನು ಮಾಡ್ತೀನಿ, ಮೊಬೈಲ್ ಡೇಟಾದಲ್ಲಿ ಎಷ್ಟು ಸ್ಪೀಡ್ ಬರ್ತಾಯಿದೆ ಅಂತ ನಾನು ಚೆಕ್ ಮಾಡ್ತೀನಿ. ವೈಫೈ ಆಫ್ ಮಾಡಿಬಿಡ್ತೀನಿ. ಮೊಬೈಲ್ ಡೇಟಾದಲ್ಲಿ ನಮಗೆ ಇಂಟರ್ನೆಟ್ಟು ನನ್ನ ಒಂದು ಲೊಕೇಶನಲ್ಲಿ ಹೆಂಗೆ ಸಿಗ್ತದೆ ಅಂತ. ಸೊ ಇವಾಗ ನಾನು ಜಿಯೋ ಸಿಮ್ಗೆ ನಾನು ನೋಡ್ತೀನಿ ಸ್ಪೀಡ್ ಟೆಸ್ಟ್ ಚೆಕ್ ಮಾಡ್ತಾ ಇರೋದು. ಸೊ ಸ್ಪೀಡ್ ಟೆಸ್ಟ್ ಆ್ಯಪ್ ಓಪನ್ ಮಾಡ್ತಾಯಿದ್ದೀನಿ. ಇದು ನಾನು ನೋಡ್ತಾ ಇರೋದು ರೂಟರ್ದಲ್ಲ, ಆಯಿತಾ. ಸೊ ಮೊದಲೇ ಹೇಳ್ಬಿಡ್ತೀನಿ, ಇವಾಗ ನಾನು ನೋಡ್ತಾ ಇರೋದು ನನ್ನ ಸಿಮ್ ನೆಟ್ವರ್ಕ್ ಎಷ್ಟು ಸ್ಪೀಡ್ ಬರುತ್ತೆ ಅಂತ. ಗೋ ಮೇಲೆ ಕ್ಲಿಕ್ನ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಎಷ್ಟು ಬರುತ್ತೆ ಅಂತ. ಸೊ ಇವಾಗ ಡೌನ್ಲೋಡ್ ಸ್ಪೀಡು ಹೋಗ್ತಾ ಇದೆ, ನೀವಲ್ಲಿ ನೋಡ್ಬೋದು 20, 16, 17. ಸೊ ಫೈನಲ್ ಆಗೋದು ಎಷ್ಟು ಬರುತ್ತೆ ನೋಡೋಣ ಇರಿ. ಸೊ ನೀವಿಲ್ಲಿ ನೋಡ್ಬೋದು ಡೌನ್ಲೋಡ್ ಸ್ಪೀಡು 17.6 MB/s ಡೌನ್ಲೋಡ್ ಸ್ಪೀಡ್ ಬಂದಿದೆ. ಅಪ್ಲೋಡ್ ಸ್ಪೀಡ್ನ ನೀವು ನೋಡ್ತಾ ಇದ್ದೀರಾ 3 MB/s ಬಂದಿದೆ. ನನಗೆ ಡೌನ್ಲೋಡ್ ಸ್ಪೀಡ್ ನನಗೇನು ಬೇಕಾಗಿಲ್ಲ, ಆದರೆ ಅಪ್ಲೋಡ್ ಸ್ಪೀಡ್ ಬೇಕು. ಯಾಕೆಂತಂದರೆ ಯೂಟ್ಯೂಬಲ್ಲಿ ನಾನು ಪ್ರತಿದಿನ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ನೋಡ್ಕೊಳ್ಳಿ, ಇಂಟರ್ನೆಟ್ ನಾನು ಮೊಬೈಲ್ ಡೇಟಾದಲ್ಲಿ ನಾನು ಯೂಸ್ ಮಾಡಿರೋದ್ರಿಂದ ಎಷ್ಟು ಸ್ಪೀಡ್ ಬರ್ತಾಯಿದೆ ಅಂತಂದರೆ ನನ್ನ ಒಂದು ಲೊಕೇಶನ್ಗೆ 17.6 ಡೌನ್ಲೋಡ್ ಸ್ಪೀಡ್ ಬರ್ತಾಯಿದೆ MB/s. ಇದು 3 MB/s ಬರ್ತಾಯಿದೆ. ಹಾಗಾದರೆ ಇವಾಗ ನಾವು ವೈಫೈಗೆ ಕನೆಕ್ಟ್ ಮಾಡಿಬಿಟ್ಟು ಈ ಒಂದು ಹೊಸ ರೂಟರ್ಗೆ ನಾನು ಸಿಮ್ ಹಾಕಿದ್ದೀನಲ್ಲ, ಇದರಲ್ಲಿ ಎಷ್ಟು ಸ್ಪೀಡ್ ಬರ್ತಾಯಿದೆ ಅಂತ ಚೆಕ್ ಮಾಡೋಣ ಬನ್ನಿ. ಸೊ ಇವಾಗ ನಾನು ಏನು ಮಾಡ್ತೀನಿ, ಲಿಕೇಶಸ್ನ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾವು ಇದ್ರದ್ದು ಚೆಕ್ ಮಾಡೋಣ ಬನ್ನಿ. ಓಕೆ, ಅಪ್ಲೋಡ್ ಸ್ಪೀಡು 3 MB ಬಂತು. ಡೌನ್ಲೋಡ್ ಸ್ಪೀಡು ಎಷ್ಟು ಬಂತು, ಒಂದು 17 ಏನೋ ಬಂತಲ್ವಾ. ಸೊ ಸ್ಪೀಡ್ ಟೆಸ್ಟ್ಗೆ ಹೋಗೋಣ. ಗೋ ಮೇಲೆ ಕ್ಲಿಕ್ನ ಮಾಡ್ತಾಯಿದ್ದೀನಿ. ಸೊ ಮೇಯ್ನ್ ಯೂಟ್ಯೂಬರ್ಸ್ಗಳಿಗೆ ಅಪ್ಲೋಡ್ ಸ್ಪೀಡೇ ಬೇಕಾಗಿರೋದು. ಅಪ್ಲೋಡ್ ಸ್ಪೀಡೇ ಎಲ್ಲ ಕಡೆ ಕಮ್ಮಿ ಬರೋದು. ಸೊ ಅದರಿಂದ ಅದಕ್ಕೋಸ್ಕರನೇ ಈ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ದು. ಸೊ ನೋಡೋಣ ಬನ್ನಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಡೌನ್ಲೋಡ್ ಸ್ಪೀಡ್ ಸ್ವಲ್ಪ ಕಮ್ಮಿನೇ ತೋರಿಸ್ತಾ ಇದೆ, 13 MB, 12 MB. ಸೊ ನೋಡೋಣ ಫೈನಲ್ ಎಷ್ಟು ಬರುತ್ತೆ ಅಂತ. 11 MB, 10 MB. ಸೊ ನಿಮಗೆ ನೆಟ್ವರ್ಕ್ ಬೇಕು ಅಂತಂದರೆ ನೀವು ಒಂದು ಎಕ್ಸ್ಟರ್ನಲ್ ವೈರ್ನು ಕೂಡ ನೀವು ತೊಗೋಬೋದು. ಸೊ ನೀವು ಇಲ್ಲಿ ನೋಡ್ಬೋದು ಡೌನ್ಲೋಡ್ ಸ್ಪೀಡ್ ಸ್ವಲ್ಪ ಕಮ್ಮಿನೇ ಬಂದಿದೆ, 17. ಅದರಲ್ಲಿ 17 MB/s ಬಂತು. ಆದರೆ ಅಪ್ಲೋಡ್ ಸ್ಪೀಡ್ ನೀವು ನೋಡ್ಬೋದು ಎಷ್ಟು ಹೋಗ್ತಾಯಿದೆ ನೋಡಿ, 15 MB/s ಹೋಗ್ತಾ ಇದೆ. ಓಕೆ, 16 MB. ಓಕೆ, ಯೂಟ್ಯೂಬರ್ಸ್ಗಳಿಗೆ ಬೇಕಾಗಿರೋದು ಏನು ಹೇಳಿ, ಅಪ್ಲೋಡಿಂಗ್ ಸ್ಪೀಡು. ವೀಡಿಯೋ ಬೇಗ ಅಪ್ಲೋಡ್ ಆಗಬೇಕು. ನೀವು ನೋಡಿ 17.5 MB/s ಅಪ್ಲೋಡ್ ಸ್ಪೀಡ್ ಸಿಗ್ತಾ ಇದೆ. ಓಕೆ, ನೀವು ಚೂಸ್ ಮಾಡ್ಕೊಳ್ಳಿ, ನಿಮ್ಗೆ ಅಪ್ಲೋಡ್ ಸ್ಪೀಡ್ ಬೇಕಾ, ಡೌನ್ಲೋಡ್ ಸ್ಪೀಡ್ ಬೇಕಾ ಅಂತ. ಸೊ ಅಪ್ಲೋಡ್ ಸ್ಪೀಡ್ ಬೇಕು ಅಂತಂದರೆ ಈ ಒಂದು ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಲೇಬೇಕು. ಓಕೆ, ಯೂಟ್ಯೂಬರ್ಸ್ಗಳು ಏನೇನೋ ಯೂಸ್ ಮಾಡ್ತಾ ಇರ್ತಾರೆ, ಅದು ಇದು ಅಂತೆಲ್ಲ. ಸೊ ನೋಡಿ, ಇದು ಒಂದು ಪ್ರಾಡಕ್ಟ್ ಅಂತೂ ನನಗೆ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ನೀವು ನೋಡ್ತಾ ಇದ್ದೀರಾ ಕಣ್ಣಾರೆ, 17 MB/s ಯಾವ ಇದರಿಂದ ಸಿಗುತ್ತೆ ನಿಮಗೆ. ಆರಾಮಾಗಿ ಒಂದು ಸಿಮ್ ಹಾಕೊಂಡು ಇದರಲ್ಲೇ ಇಂಟರ್ನೆಟ್ ಹಾಕೊಂಡು ಮನೆಯವರೆಲ್ಲ ಯೂಸ್ ಮಾಡ್ಬೋದು. ನೀವು ಎಲ್ಲ ಸಿಮ್ಗೂ 300 ರೂಪಾಯಿ 500 ರೂಪಾಯಿಗೆ ರೀಚಾರ್ಜ್ ಮಾಡ್ಕೊಂಡ್ರೆ ಜಿಯೋ ಸಿಮ್ನ, ಸೊ ವೇಸ್ಟ್ ಆಗುತ್ತೆ. ಓಕೆ, ತಿಂಗಳು 3000 ಖರ್ಚು ಮಾಡ್ದಂಗೆ 5 ಜನಕ್ಕೆ ಅಂತಂದರೆ, ಅಲ್ಲೋ ಸುಮ್ಮನೆ ಒಂದು ಅಂದಾಜಲ್ಲಿ. ಸೊ ಅದನ್ನೇ ನೀವು ಒಂದೇ ಸಿಮ್ ತಗೊಂಡು ವರ್ಕ್ ಫ್ರಮ್ ಹೋಮ್ ಪ್ಯಾಕ್ ಆ್ಯಡ್ ಮಾಡಿಕೊಂಡು ನೀವು ಇದರಲ್ಲೇ ಎಲ್ಲ ಒಂದು ಮೊಬೈಲ್ ಯೂಸ್ ಮಾಡ್ಬೋದಲ್ಲ, ಇಂಟರ್ನೆಟ್. ನನ್ನ ಫೋನಲ್ಲಿ ಇವಾಗ 5 ಜನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ನನ್ನ ರೂಟರಲ್ಲಿ 5 ಜನ ಕನೆಕ್ಟ್ ಆಗಿದ್ದಾರೆ. ಓಕೆ, ಸೊ ಆ ಥರ ನೀವು ಆರಾಮಾಗಿ ಒಂದೇ ಸಿಮ್ಮಿಂದ ನೀವು ಇಂಟರ್ನೆಟ್ನ ಉಪಯೋಗಿಸ್ಕೋಬೋದು, ಎಷ್ಟಾದರೂ ಉಪಯೋಗಿಸ್ಕೋಬೋದು. ಆ್ಯಂಡ್ ಡೌನ್ಲೋಡ್ ಸ್ಪೀಡು, ಅಪ್ಲೋಡ್ ಸ್ಪೀಡು ಜಾಸ್ತಿನೇ ತೋರಿಸುತ್ತೆ. ಡೌನ್ಲೋಡ್ ಸ್ವಲ್ಪ ಕಮ್ಮಿನೇ ತೋರಿಸ್ತಾ ಇದೆ. ಸ್ವಲ್ಪ ಹೊತ್ತು ಇದನ್ನು ಸ್ವಲ್ಪ ನಾವು ಬೇರೆ ಪ್ಲೇಸಲ್ಲಿ ಇಟ್ಟರೆ ಇನ್ನೂ ಸ್ಪೀಡ್ ತೋರಿಸ್ಬೋದೇನೋ ಗೊತ್ತಿಲ್ಲ. ಅದೇ ಈಗ ಸದ್ಯಕ್ಕೆ ಇವಾಗ ಈ ಲೊಕೇಶನ್ಗೆ ಇಷ್ಟು ತೋರಿಸ್ತಾ ಇದೆ. ಓಕೆ, ಸೊ ಈ ಒಂದು ರೂಟನ್ನು ನೀವು ತೊಗೋಬೇಕು ಅಂತಾರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಪರ್ಚೇಸ್ ಮಾಡೋರು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೊ ಮಚ್ ವೀಡಿಯೋ ನೋಡೋದಕ್ಕೆ. ಆ್ಯಂಡ್ ನೀವು ಸಿಮ್ ಕನೆಕ್ಟ್ ಮಾಡಿರ್ತೀರಲ್ವ ಇದಕ್ಕೆ, ಸೊ ಇದ್ರದ್ದು ನಿಮ್ಗೆ ಏನಾರು ಮೆಸೇಜ್ ಬಂತು ಅಂತಂದರೆ ಅದೆಲ್ಲ ನೀವು ಇಲ್ಲಿ ಬಂದು ನೋಡ್ಬೋದು, ಆಯಿತಾ. ಸೊ ತಲೆ ಕೆಡಿಸ್ಕೊಬಿಡಿ. ಓಕೆ, ಸೊ ಥ್ಯಾಂಕ್ ಯು ಸೊ ಮಚ್ ವೀಡಿಯೋ ನೋಡೋದಕ್ಕೆ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಬೈ. ಜೈ ಹಿಂದ್, ಒಂದೇ ಮಾತರಂ.